ಆಹಾ, ಬೆಳಕುಳ್ಳ ಬಾಣದ ಬಿಳುಚುಕ್ಕಿ ಸಾವಿನ ಹಸಿವಿಗೆ ಭೂಮಿಗೆ ಧುಮುಕುವಂತೆ ಧುಮುಕಿದನು ಅಶ್ವತ್ಥಾಮ ಪಾಂಡವರ ಶಿಬಿರಕ್ಕೆ. ಆದರೆ ಪಾಂಡವರ ಬಾಳಿನ ಹಿನ್ನೆಲೆಯವಳು ಝಳಪಿಸಿತು ದೈವೀಯ ಶಕ್ತಿಯ ರಸದಾಟದಲ್ಲಿ ತನ್ನ ಕಸುವ ಕಳೆದುಕೊಳ್ಳುವನು ಆ ಅಶ್ವತ್ಥಾಮ. ಎಲೆಯಲವೋ ಅಶ್ವತ್ಥಾಮ, ಕೇವಲ ಕೌರವ ಪಾಂಡವರ ಯುದ್ಧವಲ್ಲ ಆ ಕುರುಕ್ಷೇತ್ರ, ಸಾಮ್ರಾಜ್ಯವಾದಿಗಳ ಸಂಗ್ರಾಮವಲ್ಲ ಆ ಕುರುಕ್ಷೇತ್ರ. ಆ ಕುರುಕ್ಷೇತ್ರದಲ್ಲಿ ಒಟ್ಟುಗೂಡಿದ ಮನುಷ್ಯತ್ವ, ವಿದ್ವಾಂಸ ಶಕ್ತಿಗಳ ಮೆಟ್ಟಿ ಮನುಷ್ಯತ್ವ ಮುಂದಣ ಮೇಲ್ಮಟ್ಟಕ್ಕೇರುವುದು ಮಾನವ ಸಮಾಜ. ಆ ಕುರುಕ್ಷೇತ್ರದೊಳಗಿಂದ ಹೊರಹೊಮ್ಮಿ ಹರಿಯುತ್ತಿರುವ ಪ್ರಭಾ ಮಾಯಿನಿಯೋಳ್ ಒಳಗೆದ್ದು ಮಾರ್ಪಾಡಾಗುವುದು ಈ ಭೂಮಂಡಲ ನವಸೃಷ್ಟಿಯಾಗಿದೆ. ಕೌರವೇಂದ್ರ ಪಾಂಡವ ಪೃಥ್ವಿ ಎಲೆಯಲವೋ ಅಶ್ವತ್ಥಾಮ, ಬ್ರಹ್ಮ ವಿದ್ಯೆಯನ್ನು ಬಲ್ಲವನಾಗಿ ಬಿಲ್ ವಿದ್ಯೆಯಿಂದ ಬಿಲ್ ವಾಳುವಾಗಿ ಹರದ ವರದಾನದಿಂದ ಉಳಿಗೊಂಡ ನೀನು ಸತ್ವಶಾಲಿ, ಬ್ರಹ್ಮ ಕ್ಷಾತ್ರ ರುಚಿರ ದ್ವಂದ್ವಮಾಲಿ. ಆದರೆ ಒಮ್ಮೆಲೆ ಹಿಂಸೆಗಿಳದ ನಿನ್ನ ಮನಸ್ಸಿಗೆ ಮಿಂಚಲಾರದು ಹಿಂಸೆಗಳ ತತ್ವದರ್ಶನ. ಪಾಂಡವ ಪೃಥ್ವಿ, ನಿನ್ನ ಗರ್ಭಸ್ಥ ಪಂಡಕ್ಕೂ ಪ್ರಳಯ. ಆತ್ಮದಂ ಪತನ. ಅಶ್ವತ್ಥಾಮನೆ, ಜನಿವಾರದಿಂದ ನಾಮಧಾರಿ ಬ್ರಾಹ್ಮಣನಾದಿಲ್ಲವೋ, ಭಸ್ಮದಿಂದ ಸೋಗಿನ ಶಿವಭಕ್ತನಾದಿಲ್ಲವೋ, ಸ್ವಾರ್ಥಕ್ಕೆ ಸಿರಿಗುಡಿಯ ಕಟ್ಟಿ ಪಾಂಡವ ಪೃಥ್ವಿ, ಪಾಂಡವ ಪೃಥ್ವಿ. ಕೇಳಿಸಿದುವೆ ಕಣ್ಣ ಕಠೋರ ಶಬ್ದಗಳು. ಅಯ್ಯೋ ಕೃಷ್ಣ, ಭೂಮಿಗೂ ಬಾಣಕ್ಕೂ ಏಕಾಗಿ ನಿಂತಿರುವ ನೆತ್ತರೊಡೆಯ ಬಾಯಿಂದ ಹೊರಬಿದ್ದ ಶಬ್ದಗಳು. ಗರಿ ಭೂಮಿಗೆ ರಗುವ ಗಂಡು ಬೇರುಂಡ ರೆಕ್ಕೆಗಳ ಸಪ್ಪಳವೋ ಅಣ್ಣ. ಏನಾದರೈನಂತೆ ದಿಟ ತಾನೆ ಘರತಿಯ ಗಾಂಭೀರ್ಯದೆಡೆಗೆ ಗಂಜಿಕೆಯೇ ತರದು. ಈ ನಶ್ವರ ವಿಶ್ವದಾಚೆ ಪ್ರಭಾಮಯ ಪ್ರಕಾಶ ಪ್ರದೇಶದಲ್ಲಿ ನೆಲೆಸಿರುವ ನಿತ್ಯ ವಸ್ತುವೇ ಈ ಭೂಮಿಯ ಮೇಲಣ ಎಲ್ಲ ಬದಲಾವಣೆಗಳ ಯೋಚಕನೆಂದು ತಿಳಿ. ಆದರೂ ನನ್ನ ಹೊಟ್ಟೆಯೋಳು ಉರಿ ಎದ್ದಿದೆ ಅಣ್ಣ. ಅಯ್ಯೋ, ಕೊನೆಗೆ ದಲಿಗಳ ತಿರುಗಿಸುವ ಸುಳಿಯಂತ ಸುಳಿಯೋಳು ನನ್ನ ತನುವು ಸೋಂಕಿದೆಯಣ್ಣ. ಅಣ್ಣ ಅಣ್ಣ, ಅದಾವ ಬಿರುಗಾಳಿಯ ಸುಳಿಯೋಳು ಸಿಲುಕಿರ್ಬೇಕಣ್ಣ. ದೃಪದಜೆ, ದಿವ್ಯ ದೈತ್ಯ ಶಕ್ತಿಯ ನುಂಡ ಮಿಂಚನುಂಡವನೆದೆ ಉಸಿರಿನ ಸಿಳಿಯೋಳು ಸಿಲುಕಿರುವಿ. ಸಿಡಿಲ ಸಿಟ್ಟಿನ ಕಾಳ ಸರ್ಪದ ಬುಸುಗುಡುವ ವಿಷ ಬುಸುವಿನಲ್ಲಿ ಸಿಲುಕಿರುವೆ. ಅದೇಕೋ ಹೊಟ್ಟೆಯೋಳು ಉರಿ ಎದ್ದಿದೆ ಅಣ್ಣ. ಅಯ್ಯೋ ಅಯ್ಯೋ, ಕತ್ತಲೆಯ ಕಪ್ಪು ಹೆಪ್ಪುಗಟ್ಟಿತು ಕಣ್ಣಲ್ಲಿ. ನಡೆ ಕೃಷ್ಣ, ಏನೊಂದು ಕಾಣದ ಈ ಕಣ್ಣಿಗೆ ಕಣ್ಬೆಳಕಾಗು ಅಣ್ಣ. ಕುತ ಬಂದು ಹೊರಗೆಡದಂತ ಲೋಕ ಬಾಯಿನ ಬೈಗಳು. ಅಯ್ಯೋ, ಸುಳಿ ಎದ್ದು ಸುರಿಯುತ್ತದೆ ತಲೆಯ ಮೇಲೆ ಕಾಲ್ಕವಡೆಯ ಕಲ್ಮಳೆಗಳು ಅಣ್ಣ. ತಲೆಯ ಮೇಲೆ ದ್ರೌಪದಿಯ ಒಡಲ ಮುತ್ತುಗಳೊಡೆದು ಪುಡಿ ಪುಡಿಯಾಗುವು ಅಶ್ವತ್ಥಾಮನೆಂಬ ಮಧ್ಯಾಹ್ನೆಯ ತುಳಿತದಲ್ಲಿ. ಧಣಿಯ ಋಣ ಮುಟ್ಟಿಸುವಲ್ಲಿ ಸಂತೃಪ್ತಿಯ ಶೋಧಿಸಿದನೆಯೋ ಅಶ್ವತ್ಥಾಮ. ವ್ಯರ್ಥ ಉಪಪಾಂಡವರನ್ನು ಕೊಂದು ತಾನಾಗುವನು ದಿಗ್ಗೂಢಂ. ಪಾಂಚಾಲಿಯ ಶೋಕ ಜ್ವಾಲಾಮಯ ಹೃದಯ ಉಸಿರಿಗೆ ಉದುರಿ ಬೀಳುವುದು ಅಶ್ವತ್ಥಾಮನ ಅಣೆಯಮಣಿ. ಆನಂದ ಬಂದುವುದು ಮಹಾಭಾರತ. ದ್ರೌಪದಿಗೈದ ಧನುರ್ವೇದ ಗಾಯನದಲ್ಲಿ ನಲಿಯುವುದು ನೆಲ.
ಅಶ್ವತ್ಥಾಮನ ಅಣೆಯ ರಕ್ತ ಸ್ಥಾನದಲ್ಲಿ ಸಂಗಮಿಸಿತು ಕಾಳರಾತ್ರಿ, ಮಕ್ಕಳೆದೆಯ ರಕ್ತದ ರಕ್ತರಾತ್ರಿ.